ಎಲ್ಲರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ನಾವು ಮಾತಾಡ್ತಿರುವಂತಹ ವಿಷಯ ಚಿಕ್ಕ ಮಕ್ಕಳಿಗೆ ಸಾಮಾನ್ಯವಾಗಿ ಕಾಡುವಂತಹ ಸಮಸ್ಯೆಗಳಲ್ಲಿ ಶೀತ, ಗಂಟಲು ನೋವು, ಕೆಮ್ಮು, ಪದೇ ಪದೇ ಕಾಡುವಂತಹ ಜ್ವರಕ್ಕೆ ನಾವು ಯಾವ ರೀತಿಯಾದಂತಹ ಹೋಮ್ ರೆಮಿಡಿಯನ್ನು ಮಾಡ್ಕೊಬಹುದು, ಮನೆಯಲ್ಲಿ ಸಿಗುವಂತಹ ವಸ್ತುಗಳನ್ನು ಬಳಸ್ಕೊಂಡು ನಮ್ಮ ಮಕ್ಕಳ ಆರೋಗ್ಯವನ್ನು ನಾವು ಯಾವ ರೀತಿಯಾಗಿ ಕಾಪಾಡ್ಕೊಬಹುದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಖಂಡಿತವಾಗಿಯೂ ಇಷ್ಟ ಆಗುತ್ತೆ, ಯೂಸ್ ಕೂಡ ಆಗುತ್ತೆ. ಸೊ ಈ ವಿಡಿಯೋನ ಕೊನೆ ತನಕ ನೋಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಮಕ್ಕಳಿರುವಂತಹ ಮನೆಯಲ್ಲಿ ವಾತಾವರಣಕ್ಕೆ ತಕ್ಕಂತೆ ಸಮಸ್ಯೆಗಳು ಬರೋದು ಕೂಡ ತುಂಬ ಸಹಜ ಆಗಿದೆ. ಮಕ್ಕಳಿಗೆ ಅವಾಗವಾಗ ಶೀತ, ಜ್ವರ, ಕೆಮ್ಮು ಕಾಡ್ತಾನೆ ಇರುತ್ತೆ. ಮಕ್ಕಳಿಗೆ ಥಂಡಿ ಆಗಿದೆ, ಕೆಮ್ಮು, ಜ್ವರ ಆಗಿದೆ ಅಂತ ಚಿಂತೆ ಮಾಡ್ತಾ ಇರೋದು ಬೇಡ. ನಾನು ಕೆಲವೊಂದಿಷ್ಟು ಹೋಮ್ ರೆಮಿಡಿನ ತಿಳಿಸ್ಕೊಡ್ತಿದ್ದೀನಿ. ನೀವು ಖಂಡಿತವಾಗಿಯೂ ಅದನ್ನು ಟ್ರೈ ಮಾಡ್ಬೋದು. ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ಗಳು ಹೋಮ್ ರೆಮಿಡಿಯಿಂದ ಇರಲ್ಲ. ಖಂಡಿತವಾಗ್ಲೂ ಟ್ರೈ ಮಾಡಿ. ಮಕ್ಕಳಿಗೆ ಕಾಡುವಂತಹ ಈ ಥಂಡಿ, ಕೆಮ್ಮು, ಜ್ವರಕ್ಕೆ ಮಾಡಿಕೊಳ್ಳುವಂತಹ ಹೋಮ್ ರೆಮಿಡಿಗೆ ಯಾವ ರೀತಿಯಾದಂತಹ ವಸ್ತುಗಳು ಬೇಕು ಅಂತ ನೋಡೋಣ. ಮೊದಲನೇದಾಗಿ ನಮಗೆ ಬೇಕಾಗಿರೋದು 4 ಒಣ ಖರ್ಜೂರ ಅಥವಾ ಉತ್ತುತ್ತೆ, ಹಾಗೆ 1 ಚಮಚ ಕಲ್ಲಂಗಡಿ ಬೀಜ ಇಲ್ಲ ಅಂತಂದರೆ ನೀವು 1 ಚಮಚ ಒಣ ದ್ರಾಕ್ಷಿ ಕೂಡ ಯೂಸ್ ಮಾಡ್ಬೋದು. 4 ಬಾದಾಮಿ, ಅರ್ಧ ಚಮಚ ಕೆಂಪು ಕಲ್ಲು ಸಕ್ಕರೆ. ಈ ಎಲ್ಲವನ್ನು ಚೆನ್ನಾಗಿ ಜಜ್ಜಿ ಪುಡಿ ಮಾಡಿ ಒಂದು ಬಟ್ಟಲಿಗೆ ಹಾಕಿ ಅದಕ್ಕೆ 1 ಚಿಟಿಕೆಯಷ್ಟು ಏಲಕ್ಕಿ ಪುಡಿ, 1 ಅರ್ಧ ಚಮಚದಷ್ಟು ಶುದ್ಧವಾದಂತಹ ಜೇನುತುಪ್ಪವನ್ನು ಸೇರಿಸಿ ಚೆನ್ನಾಗಿ ಕಲಸಿ ಅದನ್ನು ಉಂಡೆ ರೀತಿಯಾಗಿ ಮಾಡಿ ಮಕ್ಕಳಿಗೆ ಕೊಟ್ಟು ಅದರ ರಸಾನ ತುಂಬ ನಿಧಾನವಾಗಿ ಅದರ ರಸಾನ ನುಂಗೋ ರೀತಿಯಾಗಿ ಮಾಡಬೇಕು. ಸೊ ಈ ರೀತಿಯಾಗಿ ಮಾಡೋದ್ರಿಂದ ಮಕ್ಕಳಿಗೆ ಬಂದಿರುವಂತಹ ಥಂಡಿ, ಗಂಟಲು ನೋವು ಹಾಗೆಯೇ ಜ್ವರ ಬೇಗನೆ ಕಡಿಮೆ ಆಗುತ್ತೆ. ಈ ಎಲ್ಲ ಪದಾರ್ಥಗಳಿಂದ ಏನೇನು ಉಪಯೋಗ ಆಗುತ್ತೆ ಅಂತ ಕೂಡ ನಾವು ನೋಡೋಣ. ಎಲ್ಲ ಪದಾರ್ಥಗಳಲ್ಲಿ ಔಷಧಿ ಗುಣ ಇರೋದ್ರಿಂದ ಇದು ಗಂಟಲು ನೋವು ಹಾಗೆ ಗಂಟಲಲ್ಲಿ ಕೆರೆತ ಆದರೆ ಕೂಡ ಅದು ಕಡಿಮೆ ಮಾಡುತ್ತೆ. ಶೀತ, ಕೆಮ್ಮನ್ನು ಕೂಡ ಇದು ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಇಲ್ಲಿ ನಾವು ಬಳಸಿರುವಂತಹ ಎಲ್ಲ ವಸ್ತುಗಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹಾಗೆ ಪೋಷಕಾಂಶ ಉಳ್ಳಂತಹ ವಸ್ತುಗಳಾಗಿರೋದ್ರಿಂದ ಮಕ್ಕಳಿನ ಆರೋಗ್ಯಕ್ಕೆ ಹಾಗೆ ಮಕ್ಕಳಿಗೆ ತುಂಬಾ ಪೋಷಕಾಂಶ ಕೂಡ ಈ ಮೇಲಿನ ಎಲ್ಲ ವಸ್ತುಗಳಿಂದ ಸಿಗುತ್ತೆ. ನಿಮ್ಮ ಮನೆಯ ಮಕ್ಕಳಿಗೆ ಈ ರೀತಿಯಾದಂತಹ ಸಮಸ್ಯೆ ಆಗ್ತಾ ಇದ್ರೆ ಖಂಡಿತವಾಗಿಯೂ ನೀವು ಈ ರೆಮಿಡಿನ ಟ್ರೈ ಮಾಡಿ ನೋಡ್ಬೋದು. ತುಂಬ ಈಸಿಯಾಗಿ ಸಿಗುತ್ತೆ. ನಿಮಗೆ ಉತ್ತುತ್ತೆ ಸಿಕ್ಕಿಲ್ಲ ಅಂದರೆ ನೀವು ಒಣ ಖರ್ಜೂರನ ಯೂಸ್ ಮಾಡ್ಬೋದು. ಒಣ ಖರ್ಜೂರ ಅಥವಾ ಉತ್ತುತ್ತೆ ಯಾವುದಾದ್ರು ಒಂದನ್ನು ಯೂಸ್ ಮಾಡಿ. ಹಾಗೆಯೇ ನಿಮಗೆ ಕಲ್ಲಂಗಡಿ ಬೀಜ ಸಿಕ್ಕಿಲ್ಲ ಅಂದರೆ ನೀವು ಅದಕ್ಕೆ ಬದಲಾಗಿ ನೀವು ಒಣ ದ್ರಾಕ್ಷಿಯನ್ನು ಕೂಡ ಬಳಸ್ಬೋದು. ಕಲ್ಲಂಗಡಿ ಬೀಜ ಸಿಕ್ಕಿದ್ರೆ ತುಂಬ ಒಳ್ಳೆಯದು. ಕಲ್ಲಂಗಡಿ ಬೀಜ ಸಿಕ್ಕಿಲ್ಲ ಅಂದರೆ ನೀವು ಒಣ ದ್ರಾಕ್ಷಿನೂ ಕೂಡ ಯೂಸ್ ಮಾಡಿಕೊಂಡು ನೀವು ಈ ರೆಮಿಡಿನ ಮಾಡ್ಕೊಬೋದು. ತುಂಬ ಈಸಿಯಾಗಿ, ಯಾವುದೇ ರೀತಿಯಾದಂತಹ ಹೆಚ್ಚು ಖರ್ಚು ಕೂಡ ಇರಲ್ಲ, ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ಗಳು ಕೂಡ ಇರಲ್ಲ. ಖಂಡಿತವಾಗ್ಲೂ ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೆ ಕೊಡ್ಬೋದು. ಐ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾದಂತಹ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ನೋಟಿಫಿಕೇಷನನ್ನು ಆನ್ ಮಾಡಿಟ್ಕೊಂಡ್ರೆ ನಾನು ಮಾಡುವಂತಹ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ತುಂಬ ಈಸಿಯಾಗಿ ಸಿಗ್ತಾ ಇರುತ್ತೆ. ಇದೇ ರೀತಿಯಾದಂತಹ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಖುಷಿಯಾಗಿ ನಗ್ತಾ ಇರಿ. ನಮಸ್ಕಾರ.